ಹಾಯ್ ನನಸು ಫ್ರಮ್ ಟೆಕ್ ಅಂಡ್ ಕನ್ನಡ. ಫೈನಲಿ ತುಂಬ ದಿನ ವೆಯ್ಟ್ ಮಾಡಿದ ನಂತರ ಕೊನೆಗೂ ಸ್ಯಾಮ್ಸಂಗ್ ಗ್ಯಾಲಕ್ಸಿ S22 ಅಲ್ಟ್ರಾ 5G ಸ್ಮಾರ್ಟ್ಫೋನ್ ನನ್ನ ಹತ್ರ ಇರುವಂಥದ್ದು. ಫ್ಲ್ಯಾಗ್ಶಿಪ್ ಸ್ಮಾರ್ಟ್ಫೋನ್ ಅಂತ ಬೇಕಾದರೂ ಈ ಒಂದು ಫೋನಿಗೆ ಅನ್ಬೋದು. ಇದರ ಬೆಲೆ ಸುಮಾರು ₹1,00,000. ಹೌದು, ₹1,00,000 ಆಗುತ್ತೆ ಒಂದು ಸ್ಮಾರ್ಟ್ಫೋನ್ಗೆ. ಅಂಥದ್ದು ಏನಪ್ಪ ಇದೆ ಈ ಒಂದು ಸ್ಮಾರ್ಟ್ಫೋನಲ್ಲಿ. ನಾನಿವತ್ತು ಈ ಒಂದು ಫೋನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ ಒಂದು ಪ್ರೈಸ್ ರೇಂಜ್ಗೆ ₹1,00,000ಕ್ಕೆ ಒಂದು ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡ್ಬೋದಾ, ಎಷ್ಟು ಕಿಡ್ನಿಯನ್ನು ಮಾರಬೇಕಾಗುತ್ತೆ ಈ ಒಂದು ಫೋನ್ನ ನಾವು ಪರ್ಚೇಸ್ ಮಾಡಬೇಕು ಅಂತ ತಿಳ್ಕೊತೀರ. ಅದಕ್ಕಿಂತ ಮುಂಚೆ ನಮ್ಮ ಟೆಕ್ ಇನ್ ಕನ್ನಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲಾಗಿ ಈ ಒಂದು ಫ್ಲ್ಯಾಗ್ಶಿಪ್ ಸ್ಮಾರ್ಟ್ಫೋನನ್ನು ಅನ್ಬಾಕ್ಸ್ ಮಾಡೋಣ. ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ ಸಣ್ಣ ಬಾಕ್ಸು, ಚಾರ್ಜರ್ ಇಲ್ಲ ಅಂತ. ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಒಂದು ಸ್ಮಾರ್ಟ್ಫೋನ್ ಲಿಟ್ರಲಿ ಏನು ಇಟ್ಕೊಳ್ಳೋ ಫೀಲ್ ಇದೆ ಅಲ್ವಾ, ಫ್ಲ್ಯಾಗ್ಶಿಪ್ ಫೀಲು, ₹1,00,000 ಫೀಲು ಗೊತ್ತಾಗ್ಬಿಡುತ್ತೆ. ಅದನ್ನು ಬಿಟ್ಟರೆ ಈ ಒಂದು ಬಾಕ್ಸ್ ಒಳಗೆ ಇನ್ನೊಂದು ಸಣ್ಣ ಬಾಕ್ಸ್ ಇದೆ. ಇದರಲ್ಲಿ ನಿಮಗೆ ಒಂದು ಸಿಮ್ ಎಲೆಕ್ಷನ್ ಪಿನ್ನು ಮತ್ತು ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್, ಜೊತೆಗೆ ಒಂದು USB Type-C to Type-C ಡಾಟಾ ಕೇಬಲ್ ಇದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಸಹ ನಿಮಗೆ ಒಂದು ಬಾಕ್ಸ್ ಒಳಗೆ ಸಿಗ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ಒಂದು ಸ್ಮಾರ್ಟ್ಫೋನಿಗೆ ಬಂತು ಅಂತ ಅಂದರೆ ಕೈಯಲ್ಲಿ ಇಟ್ಕೊಂಡ ತಕ್ಷಣ ಒಂದು ಫೀಲು, ಪ್ರೀಮಿಯಂ ಫೀಲು, ಫ್ಲ್ಯಾಗ್ಶಿಪ್ ಫೀಲ್ ಗೊತ್ತಾಗ್ಬಿಡುತ್ತೆ ಆಯಿತಾ. ₹1,00,000 ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಒಂದು ಫೀಲ್ ಕೊಟ್ಬಿಡುತ್ತೆ. ಆ ಫೀಲ್ ಹಂಗಿದೆ ಕೈಯಲ್ಲಿ, ಲುಕ್ ಹಂಗಿದೆ ಆಯಿತಾ. ಸೊ ಬೆಂಕಿ ಸಖತ್ ಲುಕ್, ಮಾತ್ರ ಹೆವಿ ಇಂಪ್ರೆಸ್ ಮಾಡ್ತೀನಿ. ಇದುವರೆಗೂ ನಾನು ಅನ್ಬಾಕ್ಸ್ ಮಾಡೋದ್ರಲ್ಲಿ ಒನ್ ಆಫ್ ದ ಬೆಸ್ಟ್, ಟಾಪ್ ನಂಬರ್ 1 ರ್ಯಾಂಕ್ ಕೊಡ್ತೀನಿ ಈ ಒಂದು ಫೀಲ್ಗೆ, ಡಿಸೈನ್ಗೆ, ಲುಕ್ಕಿಗೆಲ್ಲ. ಈ ಒಂದು ಸ್ಮಾರ್ಟ್ಫೋನ್ ಹೆವಿ ವೆಯ್ಟ್ ಇದೆ, ಸುಮಾರು 228 ಗ್ರಾಮ್ ವೆಯ್ಟ್ ಇರುವಂಥದ್ದು. ಬರೀ ಫೋನೇ ಹಂಗಿದೆ, ಇನ್ನು ಬ್ಯಾಕ್ ಕವರ್ ಹಾಕೊಂಡ್ಬಿಟ್ರೆ ಯಮಭಾರ ಅನಿಸ್ಬಿಡುತ್ತೆ. ಮತ್ತು ಒಂದು ಲೆವೆಲ್ಗೆ ಹೆವಿ ತಿನ್ನಲ್ಲ, 8.9 mm ಥಿಕ್ನೆಸ್ಸಲ್ಲಿ ಒಂದು ಸ್ಮಾರ್ಟ್ಫೋನ್ ಹೊಂದಿರುವಂಥದ್ದು. ಈ ಒಂದು ಫೋನ್ನ ಫ್ರಂಟು ಮತ್ತು ಬ್ಯಾಕ್ ಎರಡು ಕೂಡ ಗ್ಲಾಸ್, ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ ಟಾಪ್ ಹೆವಿ ಪವರ್ಫುಲ್ ಆಗಿರುವಂಥ ಗೊರಿಲ್ಲಾ ಗ್ಲಾಸಲ್ಲಿ ಬೆಸ್ಟ್ ಗೊರಿಲ್ಲಾ ಗ್ಲಾಸು ವಿಕ್ಟಸ್ ಪ್ಲಸ್ ಅಂತ ಆಯಿತಾ. ಸೊ ಎರಡು ಬೆಂಕಿ, ಕಾಂಪ್ರಮೈಸ್ ಮಾಡಿಲ್ಲ. ಮತ್ತು ಅಲ್ಯೂಮಿನಿಯಂ ಫ್ರೇಮು ಆಬ್ವಿಯಸ್ಲಿ ಇದರಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಲ್ಲ. ಓವರಾಲ್ ಬೆಂಕಿ ಇದೆ. ಫ್ರಂಟಲ್ಲಿ ನಿಮಗೆ ಕರ್ವ್ ಡಿಸ್ಪ್ಲೇ ಸಿಗುತ್ತೆ, ಒಂದು ಸಣ್ಣ ಪಂಚೋಲು, ಮುಂದ್ಗಡೆಯಿಂದ ಹೆವಿ ಪ್ರೀಮಿಯಂ ಲುಕ್ಕು, ಹಿಂದ್ಗಡೆಯಿಂದ ಈ ಒಂದು ಹಸಿರು ಬಣ್ಣದ ಏನು ಬ್ಯಾಕ್ ಇದೆ ಅಲ್ವಾ, ಇದು ರೀಸೆಂಟಾಗಿ ಲಾಂಚ್ ಆಗಿರೋದು. ಸೊ ಇದಕ್ಕಿಂತ ಮುಂಚೆ ಈ ಕಲರ್ ಇರಲಿಲ್ಲ, ಬಟ್ ರೀಸೆಂಟಾಗಿ ಈ ಕಲರ್ ಒಂಥರ ಡಾರ್ಕ್ ಗ್ರೀನ್ ಅಂತ ಬೇಕಾದ್ರು ಅನ್ಬೋದು. ಹಿಂದ್ಗಡೆಯಿಂದನೂ ಅಷ್ಟೇ ಒಂದು ಲುಕ್ ನೋಡಿ ಹೆಂಗಿದೆ, ಯಪ್ಪ ಅವ್ನು ಲುಕ್ ನೋಡಿದ್ರೇ ಯಪ್ಪ ಏನು ಪ್ರೀಮಿಯಂ ಫೋನ್ ಗುರು ಅಂತ ಅನ್ಸ್ಬಿಡುತ್ತೆ. ಸಖತ್ತಾಗಿ ಶೋ ಆಫ್ ಮಾಡ್ಬೋದು. ತುಂಬ ಕ್ಲೀನ್ ಡಿಸೈನು, ಒಂಥರ ಮ್ಯಾಟ್ ಫಿನಿಶು. ಸೊ ಸ್ಮಡ್ಜಸ್ ಸ್ವಲ್ಪ ಆಗುತ್ತೆ, ಹೆವಿ ಆಗಲ್ಲ, ಸ್ವಲ್ಪ ಆಗುತ್ತೆ. ಹೆಂಗೂ ಬ್ಯಾಕ್ ಕವರ್ ಹಾಕೋತೀವಿ, ಇನ್ನೇನು ಮತ್ತೆ ₹1,00,000 ಫೋನು ಚೂರು ಬಿದ್ದುಬಿಟ್ರೆ ಹೊಗೆ ಹಾಕೊಂಡ್ಬಿಡೋ ಸಾಧ್ಯತೆ ಇರುತ್ತೆ. ಎಂಥ ಬಿಲ್ಡ್ ಆಗಿದ್ರು ಗ್ಲಾಸ್ ಅಲ್ವಾ, ಸೊ ಬ್ರೇಕ್ ಆಗೋ ಸಾಧ್ಯತೆ ಇರೋದನ್ನು ಬ್ಯಾಕ್ ಕವರ್ ಹಾಕೋತೀವಿ. ಏನೂ ಲುಕ್ ಅಷ್ಟೊಂದು ಕಾಣಲ್ಲ, ಬಟ್ ಸ್ಟಿಲ್ ಸಖತ್ತಾಗಿದೆ. ಒಂದು ಬೇರ್ ಫೋನ್ ಇದೆ ಅಲ್ವಾ, ಸಖತ್ತಾಗಿದೆ. ಹಿಂದ್ಗಡೆ ನಿಮಗೆ 4 ಕ್ಯಾಮ್ರಾ ಬಂದದ್ದು, ಕ್ವಾಡ್ ಕ್ಯಾಮ್ರಾ ಸೆಟಪ್ಪು ಮತ್ತು ಲೇಸರ್ ಆಟೋ ಫೋಕಸ್ಸಿಗೆ ಲೇಸರ್ ಕೊಟ್ಟಿದ್ದಾರೆ, ಮತ್ತು ಸಿಂಗಲ್ LED ಫ್ಲ್ಯಾಶ್ ಇದೆ. ಸೊ ಸಖತ್ತಾಗಿದೆ. ಹಿಂದ್ಗಡೆ ಆಬ್ವಿಯಸ್ಲಿ ಫ್ಲ್ಯಾಗ್ಶಿಪ್ ಹಿಂದ್ಗಡೆ ಫಿಂಗರ್ ಪ್ರಿಂಟ್ ಕೊಡಲ್ಲ, ಇನ್ ಡಿಸ್ಪ್ಲೇ ಫಿಂಗರ್ ಸೆನ್ಸರ್ ಇದೆ. ಸೊ ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಈ ಒಂದು ಫೋನಲ್ಲಿ USB Type-C ಪೋರ್ಟ್ ಇದೆ, ಹೆಡ್ಫೋನ್ ಜಾಕ್ ಆಬ್ವಿಯಸ್ಲಿ ಇಲ್ಲ. ಮತ್ತು ಇದರಲ್ಲಿ ನಿಮಗೆ ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ ಕೂಡ ಇಲ್ಲ, 2 ಸಿಮ್ ಬೇಕಾದ್ರೆ ನೀವು ಹಾಕೊಬೋದು. ಸ್ಪೀಕರ್ ಗ್ರಿಲ್ಲು ಕೆಳಗಡೆ ಇದೆ, ಮತ್ತು ಇನ್ನೊಂದು ಸ್ಪೀಕರ್ ಇದೆ, ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಮತ್ತು ಕೆಳಗಡೆ ನಿಮಗೆ ಈ ಒಂದು ಸ್ಟೈಲಸ್ ಪ್ರೆಸ್ ಮಾಡಿದ್ರೆ ಸ್ಟೈಲಸ್ಸಿಗೆ ಜಾಗವನ್ನು ಕೊಡಲಾಗಿರುವಂಥದ್ದು. ಸೊ ಹೌದು, S ಸೀರೀಸ್ನಲ್ಲಿ ಒಂದು ನೋಟ್ ಸೀರೀಸ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಸೊ S ಸೀರೀಸಲ್ಲಿ ಒಂದು ಸ್ಟೈಲಸ್ ಪೆನ್ನ ಕೊಟ್ಟಿದೆ, ಇದ್ರ ಬಗ್ಗೆ ಕೂಡ ಆಮೇಲೆ ಮಾತನಾಡ್ತೀನಿ. ಓವರಾಲ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬೆಂಕಿ ಆಯಿತಾ. ಜೊತೆಗೆ ಈ ಒಂದು ಸ್ಮಾರ್ಟ್ಫೋನ್ IP68 ವಾಟರ್ ರೆಸಿಸ್ಟೆಂಟ್ ರೇಟಿಂಗನ್ನು ಕೂಡ ಹೊಂದಿರುವಂಥದ್ದು. ಆರಾಮಾಗಿ ನೀರಿಗೆ ಅದ್ಬೋದು, ಹಾಕೊಂಡು ಇಟ್ಕೊಂಡು ಸ್ನಾನ ಬೇಕಾದ್ರೂ ಮಾಡ್ಬೋದು, ಸ್ವಿಮ್ಮಿಂಗ್ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ತೋರಿಸ್ತಾ ಇದೆ ನಿಮಗೆ, ನೀರಿಗೂ ಕೂಡ ಆರಾಮಾಗಿ ಹಾಕಬಹುದು. ಸೂಪರ್ ವಿಷಯ. ಸೊ ಓವರಾಲ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬೆಂಕಿ, ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಲ್ಲ. ನನಗಂತೂ ಸಖತ್ ಇಂಪ್ರೆಸ್ ಮಾಡ್ತು. ಆಬ್ವಿಯಸ್ಲಿ ₹1,00,000 ಇಟ್ಟು ಕೊಡ್ತಿದ್ದೀವಿ ಅಂತ ಇಲ್ಲಿ ಕಾಂಪ್ರಮೈಸ್ ಮಾಡೋಂಗೇ ಇಲ್ಲ, ಅವ್ರು ಮಾಡೂ ಕೂಡ ಇಲ್ಲ. ₹1,00,000ಕ್ಕೆ ಬಿಲ್ಡು ಡಿಸೈನು ಬೆಂಕಿ ವರ್ತ್ ಅಂತೀನಿ. ಹೌದು ಬೆಲೆ ಜಾಸ್ತಿ ಇದೆ, ಬಟ್ ಸ್ಟಿಲ್ ರೇಟಿಗೆ ತಕ್ಕಂಗೆ ಕೊಟ್ಟವ್ರು ನಂಗೆ ಅನ್ನಿಸ್ದಂಗೆ. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತ ಅಂದರೆ ಇದು ಕೂಡ ಅಷ್ಟೇ 6.8 ಇಂಚಿನ ಕ್ವಾಡ್ HD+ ರೆಸೊಲ್ಯೂಷನ್ ಹೊಂದಿರುವಂಥ ಡೈನಾಮಿಕ್ ಅಮೋಲೆಡ್ 2X ಡಿಸ್ಪ್ಲೇ. ಸೊ ಇದು LTPO2 ಡಿಸ್ಪ್ಲೇ ಇದ್ದ ಸಖತ್ತಾಗಿದೆ. ನಾನು ಇದುವರೆಗೂ ಅನ್ಬಾಕ್ಸ್ ಮಾಡಿರೋದ್ರಲ್ಲಿ ಒನ್ ಆಫ್ ದ ಬೆಸ್ಟ್ ಡಿಸ್ಪ್ಲೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು 120 Hz ರಿಫ್ರೆಶ್ ರೇಟು, HDR10+ ಅನ್ನು ಹೊಂದಿರುವಂಥದ್ದು, ಮತ್ತು 1750 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸನ್ನು ಹೊಂದಿರುವಂಥದ್ದು. ಸೊ ಲಿಟ್ರಲಿ ಈ ಒಂದು ಫೋನ್ ಸುಮಾರು ಒಂದು ವಾರದಿಂದ ಯೂಸ್ ಮಾಡ್ತಿದ್ದೀನಿ. ಡಿಸ್ಪ್ಲೇ ಯಾವ ಲೆವೆಲಿಗಿದೆ ಅಂತ ಅಂದರೆ
ಯಾವ ಫೋನ್ ಪಕ್ಕಕ್ಕೆ ಇಟ್ಟರು ಕೂಡ ಈ ಡಿಸ್ಪ್ಲೇ ಒಂದು ರೀತಿ ನ್ಯಾಚುರಲ್ ಆಗಿ ಕಾಣುತ್ತೆ. ಹೆವಿ ಸಕ್ಕತ್ತಾಗಿದೆ, ಹೆವಿ ಬ್ರೈಟ್ ಆಗಿದೆ. ಬಿಸಿಲಿಗೆ ಹೋದ್ರೂ ಕೂಡ ಬಿಸಿಲೇ ಅಲ್ವಾ, ಮನೆ ಒಳಗಿದ್ದೀನ ಅನ್ನೋ ರೀತಿ ಡಿಸ್ಪ್ಲೇ ಬ್ರೈಟ್ ಆಗಿರುತ್ತೆ ಆಯ್ತಾ. ಸೊ ಬೆಂಕಿ ಡಿಸ್ಪ್ಲೇ, ಇದರಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಲ್ಲ ಅವರು. ಜೊತೆಗೆ ಇದು ಕರ್ವ್ ಡಿಸ್ಪ್ಲೇ ಆಗಿರೋದ್ರಿಂದ ಫ್ರಂಟಲ್ಲೂ ಕೂಡ ಲುಕ್ ಕೂಡ ಅಷ್ಟೇ ಆಯ್ತಾ, ಹೆವಿ ಪ್ರೀಮಿಯಮ್ ಆಗಿ ಕಾಣುತ್ತೆ. ಮತ್ತು ಬ್ಲ್ಯಾಕ್ಸ್ ಎಲ್ಲ ಹೆವಿ ಡೀಪ್ ಬ್ಲ್ಯಾಕ್ ಆಬ್ವಿಯಸ್ಲಿ ಆಯ್ತಾ. ಸ್ಯಾಮ್ಸಂಗ್ ಡಿಸ್ಪ್ಲೇ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಎಲ್ಲೂ ಕೂಡ ಅವ್ರು ಕಾಂಪ್ರಮೈಸ್ ಮಾಡಿಲ್ಲ. ಮತ್ತು ಸ್ಟೈಲಸ್ ಏನಿದೆ ಅಲ್ವಾ, ಹೆವಿ ಅಂದರೆ ಹೆವಿ ಕಡಿಮೆ, ಕೇವಲ 2.8 ಮಿಲಿ ಸೆಕೆಂಡ್ನ ಲೇಟೆನ್ಸಿನ ಹೊಂದಿರುವಂಥದ್ದು ಈ ಒಂದು ಡಿಸ್ಪ್ಲೇ. ನೀವು ಬರೆದ್ರೆ ಒಂದು ರೀತಿ ಪೇಪರ್ ಮೇಲೆ ಬರೆದಂಗೆ ಆಗುತ್ತೆ, ಸ್ವಲ್ಪನೂ ಲೇಟೆನ್ಸಿ ಇಲ್ಲ. ಸಖತ್ ಇಂಪ್ರೆಸಿವ್ ಆಗಿದೆ. ಒಂದು ಫೀಲ್, ಬರಿಬೇಕಾದ್ರೆ ಫೀಲ್ ಇದೆ ಅಲ್ವಾ, ಒಂದು ರೀತಿ ಪೇಪರ್ ಮೇಲೆ ಬರ್ದಂಗೆ ಅನಿಸುತ್ತೆ. ಆ ಸೌಂಡು ಕೂಡ ಬರುತ್ತೆ ಪೇಪರ್ ಮೇಲೆ ಬರ್ದಂಗೆ. ಸೊ ಸಖತ್ತಾಗಿದೆ, ಫೀಲು ಚೆನ್ನಾಗಿದೆ. ಒಟ್ಟಿಗೆ ಡಿಸ್ಪ್ಲೇ ಅಲ್ಟಿಮೇಟ್ ಬಿಡಿ. ಇನ್ನು ರ್ಯಾಮು ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡಬೇಕಂತ ಇದರಲ್ಲೂ ಕೂಡ ಅವರು ಎಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ. ಈ ಒಂದು ಫೋನು ಬೇಸಿಕ್ಕು 8 GB ರ್ಯಾಮ್ನ ವೇರಿಯಂಟ್ ಕೂಡ ಇದೆ, ಬಟ್ ನಮ್ಮ ಭಾರತದಲ್ಲಿ ಸದ್ಯಕ್ಕೆ ಇನ್ನೂ ಬಂದಿಲ್ಲ. ಸೊ 12 GB 256 GB ಮತ್ತು ಇನ್ನೊಂದು 1 TB ವೇರಿಯಂಟ್ ಕೂಡ ಇದೆ ನಿಮಗೆ. ಸೊ ಯಾವುದನ್ನು ಬೇಕಾದ್ರೆ ತೊಗೊಬೋದು, 256 GB ಅಥವಾ 512 GB ನಿಮಗೆ ಇಷ್ಟ ಬಂದಿದ್ದ ವೇರಿಯಂಟ್ ನೀವು ಪರ್ಚೇಸ್ ಮಾಡ್ಬೋದು. ಆಬ್ವಿಯಸ್ಲಿ ಇದರಲ್ಲಿ ನಿಮಗೆ LPDDR5X ರ್ಯಾಮು ಮತ್ತು ಸ್ಟೋರೇಜು ಆಬ್ವಿಯಸ್ಲಿ 3.1 ಇರುತ್ತೆ. ಇದರಲ್ಲೂ ಕೂಡ ಅವ್ರು ಯಾವುದರಲ್ಲೂ ಆಬ್ವಿಯಸ್ಲಿ ಕಾಂಪ್ರಮೈಸ್ ಮಾಡಿರಲ್ಲ ಬಿಡಿ ಇವರು. ಇನ್ನು ಪ್ರೊಸೆಸರಿಗೆ ಬಂತು ಅಂತ ಅಂದರೆ ಈ ಒಂದು ಫೋನಲ್ಲಿ ಸದ್ಯಕ್ಕೆ ಸ್ನ್ಯಾಪ್ಡ್ರ್ಯಾಗನಲ್ಲಿ ಮೋಸ್ಟ್ ಪವರ್ಫುಲ್ ಪ್ರೊಸೆಸರ್ ಆಗಿರುವಂಥ ಸ್ನ್ಯಾಪ್ಡ್ರ್ಯಾಗನ್ 8 Gen 1 ಪ್ರೊಸೆಸರ್ ಇರುವಂಥದ್ದು. 4 ನಾನೋಮೀಟರ್ ಟೆಕ್ನಾಲಜಿಗೆ ಬಿಲ್ಡ್ ಆಗಿರುವಂಥ ಪ್ರೊಸೆಸರ್. ನಾನು ಬೆಂಚ್ ಮಾರ್ಕ್ ಚೆಕ್ ಮಾಡಿದಂಗೆ ಈ ಒಂದು ಈ ಫೋನು ಅಂತೂನಲ್ಲಿ ಸುಮಾರು 9 ಲಕ್ಷ ರೇಟಿಂಗ್ ಕೊಡ್ತಾ ಇದೆ. ಸೊ ಈ ಒಂದು ಪ್ರೊಸೆಸರ್ ಕೆಪಬಿಲಿಟಿ 10 ಲಕ್ಷ ಕೊಡೋದಕ್ಕೂ ಇದೆ, ಕೊಡೋಷ್ಟು ಕೆಪಾಸಿಟಿ ಇದೆ. ಬಟ್ ಈ ಒಂದು ಫೋನಲ್ಲಿ 9 ಲಕ್ಷ ಕೊಡ್ತದೆ. ಎಲ್ಲೂ ಕೂಡ ಲ್ಯಾಗಿ ಅನಿಸಲ್ಲ, ತುಂಬ ಸ್ಮೂತ್ ಆಗಿರುವಂಥದ್ದು. ಯಾವ ಗೇಮನ್ನು ಬೇಕಾದ್ರೂ ಫುಲ್ ಎಕ್ಸ್ಟ್ರೀಮಲ್ಲಿ ಆಡ್ಕೊಬೋದು. BGMI ಕೂಡ ನೀವು ಆರಾಮಾಗಿ ಎಕ್ಸ್ಟ್ರೀಮಲ್ಲಿ ಆಡ್ಕೊಬೋದು, ಸ್ವಲ್ಪನೂ ಲ್ಯಾಗಿ ಅಂತ ಅನ್ಸೋದಿಲ್ಲ. ಅಲ್ಟಿಮೇಟ್ ಪ್ರೊಸೆಸರ್ ಆಗಿದೆ, ಚೆನ್ನಾಗಿ ಆಪ್ಟಿಮೈಸ್ ಮಾಡಿದ್ದಾರೆ. ಹೇಳಿದ್ರೆ ಒಂದು ವಾರದಿಂದ ಯೂಸ್ ಮಾಡ್ದಂಗೆ ಆ ಫೀಲ್ ಇದೆ ಅಲ್ವಾ, ಆ ಪ್ರೀಮಿಯಮ್ ಫೀಲ್ ಗೊತ್ತಾಗ್ಬಿಡುತ್ತೆ. ಸಖತ್ತಾಗಿದೆ ಆಯಿತಾ, ತುಂಬ ಚೆನ್ನಾಗಿದೆ ಮಾತ್ರ ಪ್ರೊಸೆಸರ್ವೇ. ಯಾವ ಅಪ್ಲಿಕೇಶನ್ ಬೇಕಾದ್ರೆ ಹೆಂಗೆ ಬೇಕಾದ್ರೆ ರನ್ ಮಾಡ್ಬೋದು. ಇಂಪ್ರೆಸಿವ್ ಪ್ರೊಸೆಸರ್. ಇನ್ನು ಈಟಿಂಗ್ ಕೂಡ ಅಷ್ಟೇ, ನನಗೆ ಅಷ್ಟೊಂದು ಹೀಟ್ ಆಗುತ್ತೆ ಅಂತ ಅನಿಸಿಲ್ಲ ಒಂದು ಪ್ರೊಸೆಸರ್. ಈ ಒಂದು ಫೋನಲ್ಲಿ ನಾನು ಬ್ಯಾಕ್ ಕವರ್ ಯೂಸ್ ಮಾಡ್ತಾ ಇದ್ದೆ ಸಪ್ರೇಟಾಗಿ. ಸೊ ವಿತ್ ಬ್ಯಾಕ್ ಕವರ್ ರಿಮೂವ್ ಮಾಡಿದ್ರು ಕೂಡ ಅಷ್ಟೊಂದು ಹೆವಿ. ಬಟ್ ನೀವು ಕ್ಯಾಮ್ರಾದಲ್ಲಿ 4K 8K ವಿಡಿಯೋ ರೆಕಾರ್ಡ್ ಮಾಡಿದ್ರೆ ಹೀಟ್ ಆಗುತ್ತೆ ಸ್ವಲ್ಪ. ಒಂದು ನಾರ್ಮಲ್ ಡೇ ಟು ಡೇ ಟಾಸ್ಕ್ ಮಾಡೋದಕ್ಕೆ ಎಲ್ಲೂ ಕೂಡ ಹೀಟ್ ಆಗುತ್ತೆ ಅನ್ಸಲ್ಲ. ಗೇಮ್ ಮಾಡಬೇಕಾದ್ರೆ ಹೆವಿ ಗ್ರಾಫಿಕ್ ಓರಿಯೆಂಟೆಡ್ ಗೇಮ್ ಮಾಡ್ಬೇಕಾದ್ರೆ ಸ್ವಲ್ಪ ಹೀಟ್ ಆಗೋ ಫೀಲ್ ಆಗ್ಬೋದು. ಬಟ್ ಡೇ ಟು ಡೇ ನಾರ್ಮಲ್ ಯೂಸೇಜಿಗೆ ನಿಮ್ಗೆ ಆ ರೀತಿ ಎಲ್ಲೂ ಫೀಲ್ ಆಗೋದಿಲ್ಲ. ಓಕೆ ಅಂತೀನಿ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತನಾಡ್ಬೇಕಂತ ಅಂದರೆ ಈ ಒಂದು ಫೋನಲ್ಲಿ ರೇರಲ್ಲಿ 4 ಕ್ಯಾಮ್ರಾ ಇರುವಂಥದ್ದು ಆಯಿತು. ಅದರಲ್ಲಿ ಮೇನ್ ಸೆನ್ಸರ್ 108 MP ಮೇನ್ ಸೆನ್ಸರ್. ಇದು ಆಪ್ಟಿಕಲ್ ಇಮೇಜ್ ಸ್ಟೆಬಿಲೇಷನ್ ಹೊಂದಿರುವಂಥದ್ದು. ಇದು ತೆಗೆಯುವಂಥ ಫೋಟೋ ಬೆಂಕಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡೋದು ನಾನು. ಸಕ್ಕತ್ತಾಗಿದೆ. ಇಂಡೋರ್ ಔಟ್ಡೋರ್ ಅಲ್ಟಿ. ಅದು ಬಿಟ್ಟು ಇನ್ನೇನು ಹೇಳಿ ನಿಮಗೆ, ಸಕ್ಕತ್ತಾಗಿದೆ ಕ್ಯಾಮ್ರಾ. ಫ್ಲಾಗ್ಶಿಪ್ ಫೋನ್ 1 ಲಕ್ಷ ಕೊಡ್ತಾ ಇದ್ದೀವಿ, ಇನ್ನೂ ಅದೇ ಚೆನ್ನಾಗಿರಲೇಬೇಕು. ಅದನ್ನು ಬಿಟ್ಟರೆ ಇನ್ನೊಂದು 10 MP ಪೆರಿಸ್ಕೋಪ್ ಟೆಲಿಫೋಟೋ ಲೆನ್ಸ್, ಪೆರಿಸ್ಕೋಪಿಕ್ ಟೆಲಿಫೋಟೋ ಲೆನ್ಸ್ ಆಯಿತಾ. ಸೊ ಇದು 10x ಆಪ್ಟಿಕಲ್ ಝೂಮನ್ನು ಮಾಡುತ್ತೆ. ಹೌದು, 10x ಆಪ್ಟಿಕಲ್ ಝೂಮ್ ಅಂತಂದ್ರೆ ಯೋಚನೆ ಮಾಡ್ಕೊಳ್ಳಿ. ಇದು ಕೂಡ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೇಷನ್ ಹೊಂದಿರುವಂಥದ್ದು. ಇದಕ್ಕೂ ಕೂಡ OIS ಕೊಟ್ಟಿದ್ದಾರೆ. ಸೊ ನೀವು ತುಂಬ ದೂರದ್ದು ಝೂಮ್ ಮಾಡ್ತಾ ಇದ್ದೀರಾ ಅಂತಂದರೆ ಸ್ಟೇಬಲ್ ಮಾಡುತ್ತದೆ ಆಟೋಮೆಟಿಕ್ಕಾಗಿ. ಆ ಶಾರ್ಟ್ಸನ್ನು ಕೆಲವೊಂದು ತೋರಿಸ್ತಾ ಇದ್ದೀನಿ. ನಾನು ರಾತ್ರಿ ಚಂದ್ರನ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಕೆಲವು ದಿನಗಳಿಂದ ಚಂದ್ರನೇ ಕಾಣ್ತಲ್ಲ, ಮೋಡ ಇರುತ್ತೆ. ಚಂದ್ರ ಈಗ ಬೇರೆ ಫುಲ್ಲು ಅಮಾವಾಸ್ಯೆ ಟೈಮು, ಚಂದ್ರ ಫುಲ್ ಕಾಣಲ್ಲ. ಸೊ ನೋಡೋಣ, ಫ್ಯೂಚರ್ನಲ್ಲಿ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬಟ್ ಸದ್ಯಕ್ಕೆ ಕೆಲವೊಂದು ಶಾರ್ಟ್ಸ್ಗಳು ಬೇರೆಯವ್ರು ತೆಗೆದಿರುವಂಥ ಕೆಲವೊಂದು ಶಾರ್ಟ್ಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಆಯಿತಾ ಚಂದ್ರನನ್ನು. ಬಟ್ ಸ್ಟಿಲ್ ಸಾಕಾಗಿದೆ. ಪೆರಿಸ್ಕೋಪ್ ಹೆವಿ ಝೂಮ್ ಮಾಡುತ್ತೆ. ಬಟ್ ನಾರ್ಮಲ್ ಝೂಮ್ನ ಕೂಡ ತೋರಿಸಿದ್ದೀನಿ ನಿಮಗೆ. ಬಿಲ್ಡಿಂಗ್ಸ್ದೆಲ್ಲ ಎಷ್ಟು ದೂರದಕ್ಕೆ ಝೂಮ್ ಮಾಡ್ಬೋದು ಅಂತ ನೋಡ್ತಾ ಇದ್ದಾರೆ. ಅದನ್ನ ಬಿಟ್ಟರೆ ಇನ್ನೊಂದು 10x ಟೆಲಿಫೋಟೋ ಲೆನ್ಸ್, ಇನ್ನೊಂದು ಟೆಲಿಫೋಟೋ ಲೆನ್ಸ್. ಇದು 3x ಆಪ್ಟಿಕಲ್ ಝೂಮ್ನ ಮಾಡುತ್ತೆ. ಇದು ಕೂಡ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೇಷನ್, ಎಲ್ಲದಕ್ಕೂ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೇಷನ್ ಹಾಕಿದ್ದಾರೆ ಇವರು. ಸೊ ಸೂಪರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ 3x ಅವಶ್ಯಕತೆ ಇರಲಿಲ್ಲ, ಬಟ್ ಸ್ಟಿಲ್ ನೀವು ಪೋರ್ಟ್ರೇಟ್ ತೆಗಿಬೇಕಾದ್ರೆ ಇದು ಯೂಸ್ ಆಗುತ್ತೆ. ಮತ್ತಿನ್ನೊಂದು 12 MP ಅಲ್ಟ್ರಾ ವೈಡ್ ಆ್ಯಂಗಲ್ ಲೆನ್ಸು. ಸೊ ಇದೇನು ಆಪ್ಟಿಕಲ್ ಇಮೇಜ್ ಸ್ಟೆಬಿಲೇಷನ್ನ ಹೊಂದಿಲ್ಲ. ಸೊ ಸೂಪರ್ ಸ್ಟಡಿ ವಿಡಿಯೋ ಅಂತ ಸಾಫ್ಟ್ವೇರ್ ಥ್ರೂ ಅದು ಸ್ಟೇಬಲ್ ಮಾಡುತ್ತೆ ಶಾರ್ಟ್ಸ್ನ ಅಷ್ಟೇ. ಸೊ ಇದು ಹೆವಿ ವೈಡ್ ಆಗಿದೆ. ಕ್ಲಾರಿಟಿ ಕೂಡ ಒಂದು ಲೆವೆಲಿಗೆ ಪರವಾಗಿಲ್ಲ, ಒಂದು ಲೆವೆಲಿಗೆ ಚೆನ್ನಾಗಿದೆ. ಅಂದರೆ ಬೇರೆದಕ್ಕೆಲ್ಲ ಕಡಿಮೆ ದುಡ್ಡು ಕಂಪೇರ್ ಮಾಡ್ಕೊಂಡು ಚೆನ್ನಾಗಿದೆ. ಬೆಲೆಗೆ ಇನ್ನೂ ಚೆನ್ನಾಗಿ ಕೊಡ್ಬೋದಾಗಿತ್ತು ಅನ್ನಿಸ್ತು ಅಷ್ಟೇ, ಬೇರೆ ಏನಿಲ್ಲ. ಒಟ್ಟಿಗೆ ಚೆನ್ನಾಗಿದೆ. ಇದು ಕೂಡ ಕ್ಯಾಮ್ರಾ ಆಬ್ವಿಯಸ್ಲಿ ಸ್ಯಾಮ್ಸಂಗ್ ಅವರು ಈ ಒಂದು ಅವ್ರದ್ದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಕಾಂಪ್ರಮೈಸ್ ಮಾಡೋದಕ್ಕೆ ಹೋಗಲ್ಲ. ಇದರಲ್ಲೂ ಕೂಡ ಮಾಡಿಲ್ಲ. ಬೆಂಕಿಯ ಸ್ಯಾಂಪಲ್ಸ್ ಪ್ರತಿಯೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಫ್ರಂಟ್ ಕ್ಯಾಮ್ರಾ ಬಂತು ಅಂತ ಅಂದರೆ ಈ ಒಂದು ಫೋನಲ್ಲಿ 40 MP ಫ್ರಂಟ್ ಕ್ಯಾಮ್ರಾ ಇರುವಂಥದ್ದು. ಇದು ಕೂಡ ಚೆನ್ನಾಗಿದೆ, ಪರವಾಗಿಲ್ಲ.
ಇಷ್ಟ ಆಯ್ತು ನನಗೆ. ಕೆಲವು ಜನಕ್ಕೆ ಇಷ್ಟ ಆಗದೆ ಇರ್ಬೋದು, ಏನಕ್ಕೆ ತುಂಬ ನ್ಯಾಚುರಲ್ ಫೋಟೋ ಪ್ರೊಡ್ಯೂಸ್, ನೀವು ಹೆಂಗಿದ್ರೆ ಹಂಗೆ ತೋರಿಸುತ್ತೆ. ಸ್ವಲ್ಪ ಏನು ಬಣ್ಣ ಆ್ಯಡ್ ಮಾಡೋದಕ್ಕೆ ಹೋಗಲ್ಲ, ಅದು ಕೆಲವು ಜನಕ್ಕೆ ಇಷ್ಟ ಆಗಲ್ಲ. ಕೆಲವು ಜನ ನೋಡಿದ್ದೀನಿ ಈ ಫೋನ್ ಅದೇ ಇದೇನು ಹಿಂಗೆ ಬರುತ್ತೆ ಅಂತಾರೆ. ಕೆಲವು ಜನಕ್ಕೆ ಸ್ವಲ್ಪ ಮುಖ ಮೇಕಪ್ ಮಾಡೋಂಗೆ ಬಂದರೆ ಚೆನ್ನಾಗಿ ಅನಿಸುತ್ತೆ ಅವ್ರಿಗೆ. ಸ್ವಂತವ್ರಿಗೆ ಇಷ್ಟ ಆಗಲ್ಲ, ನ್ಯಾಚುರಲ್ ಆಗಿ ಬರುತ್ತೆ. ತುಂಬ ಚೆನ್ನಾಗಿದೆ ಒಟ್ಟಿಗೆ ಫೋಟೋ, ನನಗೆ ಇಷ್ಟ ಆಯಿತು ಒಂದು ಲೆವೆಲ್ಗೆ. ಸೊ ಓವರಾಲ್ ಫೋಟೋದಲ್ಲಂತೂ ಬೆಂಕಿ. ಇನ್ನು ವೀಡಿಯೋಗ್ರಫಿಗೆ ಬಂತು ಅಂತ ಅಂದರೆ, ಈ ಒಂದು ಫೋನ್ನ ಫ್ರಂಟ್ ಕ್ಯಾಮ್ರಾ 4K ವಿಡಿಯೋ ರೆಕಾರ್ಡ್ ಮಾಡಿದ್ರೆ ರೇರು 8K 24 FPS ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಅಥವಾ 4Kನಲ್ಲಾದರೆ 30-60 FPS ಇದೆ, 8K 24 FPS. ಸೊ ಸೂಪರಾಗಿ ಒಳ್ಳೆ ಕ್ಲಾರಿಟಿ ಫೋಟೋ ತೆಗೆಯುತ್ತೆ. ಮತ್ತು ಇದರಲ್ಲಿ ಲೇಸರ್ ಆಟೋ ಫೋಕಸ್ ಇದೆ, ಸೊ ಫೋಕಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ಬೆಂಕಿ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಕೂಡ ನನಗೆ ಎರಡೂ ಕೂಡ ಫ್ರಂಟ್ ಟು ಬ್ಯಾಕ್ ಎರಡೂ ಕೂಡ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ. ಸೊ ಕ್ಯಾಮ್ರಾ ಓವರಾಲ್ ಬೆಂಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ, ಇನ್ ಡಿಸ್ಪ್ಲೇ ಇದು ಅಲ್ಟ್ರಾಸಾನಿಕ್ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸಾರು, ಹೆವಿ ಫಾಸ್ಟ್ ಆಗಿರುತ್ತೆ ಮತ್ತು ಹೆವಿ ಸೆಕ್ಯೂರ್. ಸೊ ನೋಡ್ತಾ ಇದ್ದೀರಾ, ಹೆವಿ ಫಾಸ್ಟ್ ಆಗಿದೆ, ಮಾತ್ರ ಸಖತ್ ಇಂಪ್ರೆಸ್ ಮಾಡ್ತು. ಇನ್ನು ಫೇಸ್ ಅನ್ಲಾಕ್ ಚೆನ್ನಾಗಿದೆ, ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಬಟ್ ಫಾಸ್ಟಾಗಿ ನೋಡ್ತಾ ಇದ್ದೀರಾ, ಹೆವಿ ಫಾಸ್ಟಾಗಿ ಯೂಸ್ ಮಾಡ್ತಾ ನಿಮ್ಮದು ಫೇಸ್ ಆಲ್ಗರಿದಮ್ ಅದೇ ಇದು ಮಾಡ್ಕೊಳುತ್ತೆ. ಆಗ ಆ್ಯಕ್ಯುರೇಟಾಗಿ ಅನ್ಲಾಕ್ ಮಾಡೋಕ್ಕೆ ಶುರು ಮಾಡೋದು. ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಮಾಡುತ್ತೆ ಆಯಿತಾ, ಬಟ್ ಯೂಸ್ ಮಾಡ್ತಾ ನಿಮ್ಮ ಪ್ರತಿ ಸಲ ನಿಮ್ಮ ಫೇಸ್ ರೀಡ್ ಮಾಡಿ ಡಾಟಾ ಕಲೆಕ್ಟ್ ಮಾಡ್ಕೋತಾ ಇರುತ್ತೆ. ಆಮೇಲೆ ಕೊನೆಗೆ ಇನ್ನೂ ಸಖತ್ತಾಗಿ ಫಾಸ್ಟಾಗಿ ಅನ್ಲಾಕ್ ಮಾಡೋಕ್ಕೆ ಶುರು ಮಾಡುತ್ತೆ ಆ ರೀತಿ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತ ಅಂದರೆ, ಈ ಒಂದು ಫೋನಲ್ಲಿ 5000 mAh ಕೆಪಾಸಿಟಿಯ ಬ್ಯಾಟ್ರಿ ಇದೆ. ಅದರ ಬಾಕ್ಸ್ ಒಳಗೆ ಯಾವುದೇ ಚಾರ್ಜರ್ನ ಕೊಟ್ಟಿಲ್ಲ. ಆದರೆ ಈ ಒಂದು ಸ್ಮಾರ್ಟ್ಫೋನ್ 45 ವ್ಯಾಟ್ನ ಚಾರ್ಜಿಂಗ್ನ ಸಪೋರ್ಟ್ ಮಾಡುತ್ತೆ. 45 ವ್ಯಾಟ್ ಅಂತ ಅಂದರೆ ಕಡಿಮೆನೇ. ಎಲ್ಲ ಫೋನ್ಗಳಲ್ಲಿ 150, 160, 200 ವ್ಯಾಟ್ ತನಕನೂ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಇವರು ಬರೀ 45 ವ್ಯಾಟಲ್ಲೇ ಇದ್ದಾರೆ. ಈ ಒಂದು ಫೋನ್ ಫುಲ್ ಚಾರ್ಜ್ ಮಾಡೋದಕ್ಕೆ ಸುಮಾರು 1.25 ಗಂಟೆ ಆಗುತ್ತೆ ನಾನು ಚೆಕ್ ಮಾಡ್ದಂಗೆ. ನಿಧಾನಕ್ಕೆ ಚಾರ್ಜ್ ಆದರೆ, ನನಗೆ ಎಕ್ಸ್ಪೀರಿಯನ್ಸ್ ಹೆಂಗೋ ಗೊತ್ತಿಲ್ಲ, ನಿಧಾನಕ್ಕೆ ಚಾರ್ಜ್ ಆದರೆ ಜಾಸ್ತಿ ಬ್ಯಾಟ್ರಿ ಬೇಕಾಗಿ ಬರುತ್ತೆ. ಫಾಸ್ಟಾಗಿ ಚಾರ್ಜ್ ಆದರೆ ಎಷ್ಟೋ ಸಲ ಫಾಸ್ಟಾಗಿ ಬ್ಯಾಟ್ರಿ ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಬಟ್ ನೋಡೋಣ, ಫ್ಯೂಚರಲ್ಲಿ ಟೆಸ್ಟ್ ಮಾಡೋದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನಿಮ್ಗೆ ಕೂಡ ಎಷ್ಟು ಜನಕ್ಕೆ ಆ ರೀತಿ ಅನಿಸಿರ್ಬೋದು. ಬ್ಯಾಟ್ರಿ ಬ್ಯಾಕಪ್ ಪರವಾಗಿಲ್ಲ, ಒಂದು ದಿನ ಆರಾಮಾಗಿ ಬರುತ್ತೆ, ಒಂದು ಮಾಡ್ರೇಟ್ ಯೂಸಿಗೆ ಆರಾಮಾಗಿ ಒಂದಿನ ಯೂಸ್ ಮಾಡ್ಬೋದು. ಸೊ ನಾನು ಈ ಒಂದು ಫೋನನ್ನು ಫುಲ್ ಎಚ್ ಡಿ ಪ್ಲಸ್ಸಲ್ಲಿ ಯೂಸ್ ಮಾಡ್ತಾ ಇದ್ದೆ, ಕ್ವಾಡ್ HD ಪ್ಲಸ್ಸಲ್ಲಿ ಯೂಸ್ ಮಾಡಿಲ್ಲ. ಮತ್ತು ರಿಫ್ರೆಶ್ ರೇಟು ನಾನು 60 Hz ಇಟ್ಟಿದ್ದೆ. ಸೊ ಅದರಿಂದ ಒಂದಿನ ನಂಗೆ ಆರಾಮಾಗಿ ಬರ್ತಿತ್ತು. ಇನ್ ಕೇಸ್ ನೀವೇನಾದರೂ ಕ್ವಾಡ್ HD ಪ್ಲಸ್ ಫುಲ್ಲು ಹೈ ರೆಸೊಲ್ಯೂಷನ್ಗೆ ನಿಮ್ಮ ಡಿಸ್ಪ್ಲೇ ಇಟ್ಕೊಂಡ್ರಿ ಅಂದರೆ, 120 FPS ಇಟ್ಕೊಂಡ್ರಿ ಅಂತ ಅಂದರೆ ಬ್ಯಾಟ್ರಿ ಬ್ಯಾಕಪ್ ಸ್ವಲ್ಪ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಸೊ ಅದರಿಂದ ಬ್ಯಾಟ್ರಿ ಬ್ಯಾಕಪ್ ಬೇಕು ಅಂದರೆ ಈ ಸೆಟ್ಟಿಂಗ್ಸನ್ನು ಯೂಸ್ ಮಾಡ್ಕೊಳ್ಳಿ. ಆದರೂ ಕೂಡ ಸ್ಮೂತಾಗಿದೆ, 120 Hz ಹಾಕೊಂಡಿಲ್ಲ ಅಂದರೂ ಕೂಡ ತುಂಬ ಸ್ಮೂತ್ ಅಂತಲೇ ಅನಿಸುತ್ತೆ ನನಗೆ. ಸೊ ಆ ರೀತಿ. ಇನ್ನೂ ಈ ಒಂದು ಫೋನ್ನ ಸ್ಪೀಕರ್ ಬಗ್ಗೆ ಮಾತನಾಡಬೇಕಂತ ಅಂದರೆ, ಇದರಲ್ಲಿ ಡಾಲ್ಬಿ ಅಟ್ಮೋಸ್ ಇದೆ ಆಬ್ವಿಯಸ್ಲಿ. ಸೊ ಒಂದು ಬಾಟಮ್ ಫೈರಿಂಗ್, ಇನ್ನೊಂದು ಇಯರ್ ಪೀಸ್, ಎರಡನೇ ಸ್ಪೀಕರ್ ರೀತಿ ಕೆಲಸ ಮಾಡಿದೆ. ಸ್ಪೀಕರ್ ಸಕ್ಕರಾಗಿ ಜೋರಾಗಿ ಕೂಡ ಕೇಳುತ್ತೆ. ಬೆಂಕಿ, ಇದರಲ್ಲೂ ಕೂಡ ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿಲ್ಲ ಬಿಡಿ. ಇನ್ನು OS ಇದು Android 12ನ ಬೇಸ್ ಆಗ್ತಿರುವಂಥ One UI. ಸೊ ಹೆವಿ ಸ್ಮೂತ್ ಆಗಿದೆ ಇದರಲ್ಲಿ. ನೀವು ಈ ಒಂದು One UIನ ಮಿಡ್ ಎಂಡ್ ಫೋನಲ್ಲಿ ಯೂಸ್ ಮಾಡಿದ್ರೆ ಆ ಒಂದು ಫೀಲ್ ಡಿಫ್ರೆಂಟ್ ಆಗಿರುತ್ತೆ, ಫ್ಲ್ಯಾಗ್ಶಿಪ್ ಫೋನಲ್ಲಿ ಯೂಸ್ ಮಾಡಿದ್ರೆ ಡಿಫ್ರೆಂಟ್ ಆಗಿರುತ್ತೆ. ಎಷ್ಟು ಸ್ಮೂತ್ ಆಗಿದೆ ಅಂತ ಅಂದರೆ, ಈ ಒಂದು ಫೋನಲ್ಲಿ ಲಿಟ್ರಲಿ ಸಖತ್ತಾಗಿದೆ ಮಾತ್ರ. ನಿಮಗೆ ಸ್ಟಾಕ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಸಿಗಲ್ಲ, ಬಟ್ ಸ್ಟಿಲ್ ಆ ಒಂದು ಫೀಲ್ ಎಷ್ಟು ಸ್ಮೂತಾಗಿ, ಎಷ್ಟು 120 Hzಗೆ ಎಷ್ಟು ಚೆನ್ನಾಗಿ ಆಪ್ಟಿಮೈಸ್ ಮಾಡಿದ್ದಾರೆ ಅಂದರೆ ಹೆವಿ ಇಂಪ್ರೆಸ್ ಮಾಡಿತು ನನಗೆ. ಇನ್ನು ಸ್ಟೈಲಸ್ನ ಬಗ್ಗೆ ಮಾತನಾಡಬೇಕಂತ ಅಂದರೆ, ಆಗಿಳ್ದಂಗೆ ಈ ಒಂದು ಕೆಳಗಡೆ ಪ್ರೆಸ್ ಮಾಡಿದ್ರೆ ಈ ಸ್ಟೈಲಸ್ ಹೊರಗಡೆ ಬರುತ್ತೆ. ಸೊ ಇದರಲ್ಲಿ ಒಂದು ಬಟನ್ ಕೂಡ ಇದೆ ಆಯಿತಾ. ಸ್ಟೈಲಸ್ನ ಕ್ವಾಲಿಟಿ ಪರವಾಗಿಲ್ಲ. ಯೂಶ್ವಲಿ ಮುಂಚೆ ಎಲ್ಲ ಈ ನಿಬ್ಬು ಮುಂದ್ಗಡೆ ಇರೋದು ಟಿಪ್ ಇದೆ ಅಲ್ವಾ, ಎಕ್ಸ್ಟ್ರಾ ಟಿಪ್ಸ್ ಕೊಡೋರು. ಬಟ್ ಈ ಸಲ ಕೆಲವು 1-2 ವರ್ಷದಿಂದ ಎಕ್ಸ್ಟ್ರಾ ಟಿಪ್ಸ್ ಕೊಡ್ತಲ್ಲ, ಹಾಳಾಯಿತು ಅಂದರೆ ನೀವು ಸಪ್ರೇಟಾಗಿ ತೊಗೊಬೇಕಾಗುತ್ತೆ. ಆಗಿಳ್ದಂಗೆ ಹೆವಿ ರೆಸ್ಪಾನ್ಸ್ ಟೈಮ್ ಹೆಂಗಿದೆ ಅಂತ ಅಂದರೆ, ಪೇಪರ್ ಮೇಲೆ ಬರ್ದಂಗೆ ಆಗುತ್ತೆ. ಸಖತ್ತಾಗಿದೆ, ಹೆವಿ ಇಂಪ್ರೆಸ್ ಮಾಡ್ತು. ನೀವು ಪ್ರೆಸ್ ಮಾಡಿ ಬರೆದ್ರೆ ಅಲ್ಲಿ ಆ ಪ್ರೆಷರ್ ಸೆನ್ಸಿಟಿವಿಟಿ ಇರುತ್ತೆ ಆಯಿತಾ. ಸೊ ಪ್ರೆಸ್ ಮಾಡಿದ್ರೆ ದಪ್ಪ ಆಗುತ್ತೆ, ಅಂದರೆ ನಿಧಾನಕ್ಕೆ ಲೈಟಾಗಿ ಡ್ರಾ ಮಾಡಿದ್ರೆ ಲೈಟ್ ಲೈನ್ ಬರುತ್ತೆ. ಪ್ರೆಸ್ ಮಾಡಿ ಬರೆದ್ರೆ ದೊಪ್ಪ ಲೈನ್ ಬರುತ್ತೆ. ಸೊ ಆ ರೀತಿ ಆಯಿತಾ. ಸೊ ಪ್ರೆಷರ್ ಸೆನ್ಸಿಟಿವಿಟಿ ಇರುತ್ತೆ. ಮತ್ತು ಇದರಲ್ಲಿ ಬಟನ್ಸ್ ಇದೆ ಅಲ್ವಾ, ಸೊ ಅದನ್ನು ನೀವು ಸೆಲ್ಫಿ ರಿಮೋಟ್ ರೀತಿ ಕೂಡ ಯೂಸ್ ಮಾಡಿ ಹಿಂಗೆ ಇಟ್ಕೊಂಬಿಟ್ಟು ಹಿಂಗೆ ಕ್ಲಿಕ್ ಮಾಡಿದ್ರೆ ಫೋಟೋ ಕ್ಲಿಕ್ ಆಗುತ್ತೆ. ಅಥವಾ ಹಿಂಗೆ ಇಟ್ಕೊಂಬಿಟ್ಟು ಹಿಂಗೆ ಅಂದರೆ ಸ್ವಿಚ್ ವೀಡಿಯೋ ಮೋಡಿಗೆ ಬೇರೆ ಮೋಡ್ಗಳಿಗೆ ಹಿಂಗೆ ಸ್ವಿಚ್ ಮಾಡ್ಬೋದು. ಹಿಂಗೆ ಪ್ರೆಸ್ ಮಾಡ್ಕೊಂಡು ಹಿಂಗಂತೂ ಅಂದರೆ ಫ್ರಂಟ್ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ಹಿಂಗೆ ಅಂದರೆ ಸ್ವಿಚ್ ಆಗುತ್ತೆ. ಆ ರೀತಿ ಮಾಡ್ಬೋದು. ಒಂದು ರೀತಿ ಫೋನನ್ನು ಒಂದು ಇದ್ರ ಮುಖಾಂತರ ಸ್ಟೈಲಸ್ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ಚೆನ್ನಾಗಿದೆ, ಒಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಸೊ ಸೈನ್ ಮಾಡೋಕ್ಕೆ, ಕೆಲವೊಂದು ಡಾಕ್ಯುಮೆಂಟನ್ನು ಏನಾದ್ರು ನೋಟ್ಸ್ಗಳು ಬರೆದಿಟ್ಕೊಳ್ಳೋಕ್ಕೆ ಚೆನ್ನಾಗಿದೆ, ಸಖತ್ತಾಗಿದೆ ಒಟ್ಟಿಗೆ. ಇದನ್ನು ಬಿಟ್ಟರೆ ಈ ಒಂದು ಫೋನ್ ನಿಮಗೆ ಡ್ಯುಯಲ್ ಬ್ಯಾಂಡ್ ವೈಫೈ ಸಪೋರ್ಟ್, ಜೊತೆಗೆ 6 Wi-Fi 6 ಸಪೋರ್ಟ್ ಇದೆ. ಬ್ಲೂಟೂತ್ 5.3 ಇದೆ. ಆಗ್ಲಿಡ್ದಂಗೆ
ವಾಟರ್ ರೆಸಿಸ್ಟೆಂಟ್ ರೇಟಿಂಗು, ಕ್ಯಾರಿಯರ್ ಅಗ್ರಿಗೇಷನ್ನು, ಪ್ರತಿಯೊಂದು ಸೆನ್ಸರ್ಸ್ ಏನೂ ಕೂಡ ಬಿಟ್ಟಿರಲ್ಲ ಹಾಕಿದ್ದಾರೆ. ಸೊ ನೀವು ಹಾಗಾದರೆ ಕೇಳ್ಬೋದು, ಈ ಒಂದು ಸ್ಮಾರ್ಟ್ಫೋನ ₹1,00,000 ಪರ್ಚೇಸ್ ಮಾಡ್ಬೋದು, ಆಬ್ವಿಯಸ್ಲಿ ಫೋನ್ ಚೆನ್ನಾಗಿದೆ ಅಂತ. ₹1,00,000 ಬೆಲೆ, ಹೌದು, ತುಂಬ ಜನ ನಮ್ಮಲ್ಲಿ ತುಂಬ ಜನಕ್ಕೆ ಒಂದು ಸ್ಮಾರ್ಟ್ಫೋನ್ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ಈ ರೀತಿ ಒಂದು ಫೋನ್ ಇದೆ ಅಂತ ತಿಳ್ಕೊಂಡ್ರಲ್ಲ, ಫ್ಯೂಚರ್ಲಿ ಒಂದಿನ ನೀವು ಒಂದು ಲೆವೆಲ್ಗೆ ಹೋದಾಗ ಇದಕ್ಕಿಂತ ಜಾಸ್ತಿ ದುಡ್ಡಿನ ಫೋನ್ ಪರ್ಚೇಸ್ ಮಾಡ್ರಂತೆ ಬಿಡಿ. ಸೊ ಫೋನ್ ಅಂತೂ ಬೆಂಕಿ ಇದೆ, ₹1,00,000 ಬರ್ತಂತ ಅನಿಸುತ್ತೆ. ಬಟ್ ಇನ್ನೊಂದು 20,000 ಕಡಿಮೆ ಮಾಡೋದು ಇನ್ನೊಂದು ಚೆನ್ನಾಗಿರೋದು. ಬಟ್ ಸಖತ್ ಇಂಪ್ರೆಸ್ ಮಾಡ್ತು, ನನಗಂತೂ ಹೆವಿ ಇಷ್ಟ ಆಯಿತು ಒಂದು ಸ್ಮಾರ್ಟ್ಫೋನ್, ಸಖತ್ ಇಂಪ್ರೆಸ್ ಮಾಡ್ತು. ಸೊ ಇದಿಷ್ಟು ಈ ಒಂದು ಫೋನ್ನ ಬಗ್ಗೆ ನನ್ನ ಆನೆಸ್ಟ್ ಒಪಿನಿಯನ್. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ದಯವಿಟ್ಟು ಕೆಳಗಡೆ ಕಾಮೆಂಟಲ್ಲಿ ತಿಳಿಸ್ಬೋದು. ಇಷ್ಟ ಆಗಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ವಿಡಿಯೋಗಳಿಗೆ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಇಲ್ಲಿ.